ಅಭ್ಯಾಸ ನನಗಿಲ್ಲ. ಗೊತ್ತಿಲ್ಲ ಎಂದು ಕಾದು ಕಿತ್ತು ನಡೆದರೆ ಆಪತ್ತು. ಈ ರೀತಿ ಗಂಡಿ ಹೆಣ್ಣನ ಅಡ್ಡ ಗಟ್ಟಿ ಈ ರೀತಿ ಹಿಂಸೆ ಕೊಡ್ತಿದೆಯಲ್ಲ, ನೀನು ಮನುಷ್ಯನ ಅಥವಾ ಮೃಗನ? ನನ್ನ ಮೇಲೆ ಅನುಮಾನವೇ? ಹೌದು, ನಿನ್ನ ಮುಖ ನೋಡಿದ್ರೆ ಹಾಗೆ ಅನ್ಸುತ್ತೆ. ಮನುಷ್ಯ ಜನ್ಮದಲ್ಲಿ ಜನಿಸಿ ಇರುವ ನಾಲ್ಕು ಕಾಲ ಒಳ್ಳೆಯವನಾಗಿ ಬದುಕೋದನ್ನ ಬಿಟ್ಟು ಈ ರೀತಿ ಹೇಸಿಗೆ ತಿನ್ನೋ ಪಶುಗಿಂತ ಕಡೆಯ ವರ್ತಿಸ್ತೀಯಲ್ಲ, ನಾಚಿಕೆ ಆಗೋದಿಲ್ವೇನೋ ನಿನ್ನ ಜನ್ಮಕ್ಕೆ? ನಾಚಿಕೆ? ಶ್ರೀಮಂತರ ಹತ್ತಿರ ನಾಚಿಕೆ ಎಂಬ ಮೂರಕ್ಕೆ ಬೆಳೆಸಿಕೊಂಡು ಮೂರನೆಯ ಮಾಡಿಯ ಮೇಲೆ ನಿಂತು ಪ್ರೀತಿಯ ಬಾಟ ಬಿಗಿಯುವಾಗ ಅದು ಯುದ್ಧ ಸ್ಥಳದಲ್ಲಿ ನಿಮ್ಮಂತ ಸುಂದರವಾದ ಹುಡುಗಿ ಎದುರಿಗೆ ಅಲ್ಲ. ಏನಂದ್ರೆ ಪಶು ಹೇಸಿಗೆ ತಿರುತ್ತದೆ, ಆದರೆ ನಿಮ್ಮಂತ ಹೆಣ್ಣು ಬಣ್ಣ ತುಂಬಿದ ಹೆಣ್ಣುಗಳು ಪ್ರೀತಿಸಿದವರಿಗೆ ಹೃದಯ ಕೊಟ್ಟು ಇಟ್ಟುಕೊಂಡವರಿಗೆ ಇಲ್ಲ ಕೊಡುತ್ತೀರಿ. ಪಶು ಏನೇ ತಿಂದರು ಕೊಡುವುದು ಹಾಲು, ಆದರೆ ನೀನು ನಾಯಿ ಮುಟ್ಟಿದ ಮಡಿಕೆ. ಕೆಟ್ಟು ಹೋದ ಶೀಲವನ್ನು ಕಟ್ಟಿಕೊಂಡವನಿಗೆ ಕೊಡುತ್ತೀರಿ. ಬಾಯ್ ಮುಚ್ಚ ರಾಸ್ಕಲ್, ನಿನ್ನ ದೃಷ್ಟಿಯಲ್ಲಿ ಪ್ರತಿಯೊಂದು ಹೆಣ್ಣು ಸೂಳೆಯಾಗಿ ಕಾಣ್ತಾಳೆ ವಿನಃ ಪತಿವ್ರತೆಯಾಗಿ ಅಲ್ಲ. ಸರಿಯಾಗಿ ಹೇಳಿದೆ ಹೆಣ್ಣೆ, ಕಾಮದ ಕಣ್ಣೆ. ನಾನು ನೋಡುವ ಪ್ರತಿಯೊಂದು ಹೆಣ್ಣು ನನ್ನ ದೃಷ್ಟಿಯಲ್ಲಿ ಸೂಳೆ. ನಿನ್ನ ದೃಷ್ಟಿಯಲ್ಲಿ ಪ್ರತಿಯೊಂದು ಹೆಣ್ಣು ಸೂಳೆ ಎಂದಿಲ್ಲ, ಹಾಗಾದ್ರೆ ಆ ನಿನ್ನ ಹೆತ್ತ ತಾಯಿ ಕೂಡ ಸೂಳೆ ಆಗಿದ್ದಾಳೇನೋ? ಬೆಂಕಿ ಹಾಗೆ ನನಗೆ ಹೆಸರಿಟ್ಟಿದ್ದಾಳೆ. ನಿನ್ನ ತಾಯಿಗೆ ಸೂಳೆ ಅಂದ್ರೆ ಎಲ್ಲಿಂದ ಕೋಪ ಬಂತು? ಸಮಾಜದ ಪ್ರತಿಯೊಂದು ಹೆಣ್ಣಿಗೂ ಸೂಳೆ ಅಂತಿಲ್ಲ, ನನಗೆ ಎಷ್ಟು ಕೋಪ ಬಂದಿರಬೇಡ. ಶಬಾಷ್, ಎದುರಿಗೆ ಇಟ್ಟು ನಿಂತು ಮಾತನಾಡಿದ ಮೊದಲನೇ ಹೆಣ್ಣು. ಈ ಮಾತನಾಡಿನಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ವಾಕ್ ಸ್ವಾತಂತ್ರ್ಯ ಇದೆ ಅಂದಾಗ ನಿನ್ನ ಹತ್ರ ಮಾತನಾಡೋದೇನು ಮಹಾ? ಹೆದರದಿದ್ದರೆ ಹೆದರಿಸುವಂತ್ರ ನನಗೆ ಗೊತ್ತು. ಈ ಅಗ್ನಿ ಹಂಬಲಿಸಿದ ಹೆಣ್ಣು ಒಂದಾದರೆ ಅವಳ ಜೀವನ ಒಂದು ಇಲ್ಲ. ಆ ನಾಡಿನ ಮಾಡು ಅಶಾನದ ಮಣ್ಣು. ನೀನು ಕೊಡುವ ಹೊನ್ನಿಗೆ ಆಸೆ ಪಟ್ಟು ಬೆಲೆ ಕಟ್ಟಲಾಗದ ನನ್ನ ಶೀಲವನ್ನ ದಾರಿಯಲ್ಲಿ ನಾನೇನು ಹುಚ್ಚಿ ಅಲ್ಲ. ಗುಲಾಬಿ ತುಂಬನೆ ಹಾಡಾಡಿ ಹಣ್ಣಾಗ ಬೇಡ. ನಿನಗೆ ಕಾಡಿನಲ್ಲಿ ಸ್ವರ್ಗವನ್ನು ತೋರಿಸುತ್ತೇನೆ. ಕಾಡಿನಲ್ಲಿ ಒಂಟಿ ಹೆಣ್ಣು ಸಿಕ್ಕ ತಕ್ಷಣ ಚಪ್ಪಲ ತೀರ್ಸ್ಕೊಳ್ಳೋದಕ್ಕೆ ಕರೆದ್ರೆ ಬರ್ತಾಳೆ ಅಂತ ತಿಳಿದಿದ್ರೆ ನಿನ್ನಂತ ಮೂರ್ಖ ಇನ್ನೊಬ್ಬ ಇರೋದು ಸಾಧ್ಯನೇ ಇಲ್ಲ. ಶ್ರೀಮಂತರಿಗೆ ನಿನ್ನಂತ ಉದ್ದು ಹೆಣ್ಣು ಹತ್ತು ಹಸಿರಾಗಿ ಹಾಕಿರುವ ಈ ಹುಲ್ಲು ಹಾಕಿಗೆ ಅದು ಮೂರ್ಖನಲ್ಲ, ಕಣ್ಣನೆಂದು. ಈ ರೀತಿ ನನ್ನ ಮೈ ಮೇಲೆ ಏರಿ ಬಂದಿದ್ದೆ ಆದ್ರೆ ಅಲ್ಪ ಚಪ್ಪಲಿ ಏಟು ಕೊಡ್ಬೇಕಾಗುತ್ತೆ ಜೋಕೆ. ನಿನ್ನಂತ ಸುಂದರ ಹುಡುಗಿನ ಚಪ್ಪಲಿಗೆ ಹೆದರಿ ಸಿಕ್ಕಿರುವ ಅಕ್ಕಿಯನ್ನು ಬಿಟ್ಟು ಹೋಗುವಾಗಪ್ಪ ನಾನಲ್ಲ. ಹಾಗಾದ್ರೆ ನೀನು ಧರ್ಮದ ಇಟ್ಟು ತಪ್ಪಿದ್ದಲ್ಲ. ನಿನ್ನಂತವಳ ಮಾತಿಗೆ ಕಂಡು ನಾನಲ್ಲ. ಹೆಣ್ಣು ಹೊನ್ನು ಮಣ್ಣು ಈ ಮೂರು ಮಾಯೆಗಳ ಮರ್ಮ ತಿಳಿದವರಿದ್ರು ನಾನಿನ ಸಿಗೋದಕ್ಕೆ ಸಾಧ್ಯವೇ ಇಲ್ಲ. ನಿನಗೆ ಇಷ್ಟು ತೊಗರಿರಬೇಕಾದರೆ ತುಂಬಾ ಹೊನ್ನು ಮುಖದ ಮೇಲೆ ಮೀಸಿ ಒತ್ತಿರುವ ನಾನು ಇಂಥ ಪೊಗರಿದರೆ ಬಿಡುವನಲ್ಲ. ಆ ನಿನ್ನ ಹೊನ್ನಿಗೆ ಆಸೆ ಪಟ್ಟು ನಿನ್ನ ಭವಿಷ್ಯವನ್ನ ಹಾಳು ಮಾಡ್ಕೊಳ್ಳೋ ಅಭ್ಯಾಸ ನನಗಿಲ್ಲ.
ನಿನ್ನಂತವರ ಹುಟ್ಟಡಗಿಸಲು ಬಂದಿರುವೆ. ಹಣವಿದೆ ಎಂದು ಅಹಂಕಾರದಿಂದ ಮೆರೆದು ಬಡವರ ರಕ್ತ ಹೀರಿ ಬೊಚ್ಚು ಬೆಳೆಸಿಕೊಂಡು ಊರಿಗೆ ನಾನೇ ಅಧಿಪತಿ ಎಂದು ಮೆರೆಯುತ್ತಿರುವೆಲ್ಲ. ಇದು ಎಷ್ಟು ದಿನ ನಿನ್ನ ಆಳ್ವಿಕೆ ನಾನು ನೋಡುತ್ತೇನೆ. ಕಾಡಿನಲ್ಲಿ ಸಿಕ್ಕ ಒಂಟಿ ಹೆಣ್ಣಿನ ಶೀಲಕ್ಕೆ ಕೈ ಹಾಕಿರುವೆ ಅಲ್ಲ. ಮನೆಯಲ್ಲಿ ನಿನಗೆ ಅಕ್ಕ ತಂಗಿಯರಿದ್ದರೆ ಗೊತ್ತಾಗುತ್ತಿತ್ತು ಆ ಶೀಲದ ಮಹತ್ವ ಏನೆಂದು. ಇಂಥ ನೂರಾರು ಹೆಣ್ಣಿನ ಶೀಲದ ಸುಖವುಂಟ ಸರದಾರರು ಬೀದಿ ಹೆಣ್ಣಿನ ಪರವಹಿಸಿಕೊಂಡು ನಿನ್ನ ಮೈಮೂಳೆ ಮುರಿಸಿಕೊಳ್ಳಬೇಡ. ನನ್ನ ಮೂಳೆ ಮುರಿಯೋ ಧೈರ್ಯ ಇದನ್ನಲ್ಲ, ನಿಮ್ಮ ಅಪ್ಪನಿಗೆ ಇಲ್ಲಲೇ ಅಗ್ನಿ. ಗಂಡು ಮೆಟ್ಟಿದ ನಾಡಾದ ಕರ್ನಾಟಕದಲ್ಲಿ ಹೆತ್ತಮ್ಮನ ಎದೆ ಹಾಲುಂಡು ಕಾವೇರಮ್ಮನ ಮಡಿಲಲ್ಲಿ ಬೆಳೆದ ವೀರ ನಾನು. ನಾನೊಮ್ಮೆ ಸಿಡಿದಾದರೆ ಮಗನಿಗೆ ಸಮಾಧಿ ಆಗುವೆ. ಸಮಾಧಿ ನನ್ನಂತ ಅಗರ್ಭ ಶ್ರೀಮಂತರ ನಗರನ ಕಂಡರೆ ನಡುಗುವ ಭಿಕಾರಿನಿದು. ಲೇ ಬಡವ, ಈ ಅಗ್ನಿ ಮಾಡುವ ಮಾನಭಂಗದ ಕಾರ್ಯವನ್ನು ತಡೆಯಲು ಆ ಹರಿಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಸ್ವಂತ ದುಷ್ಟರಿಗೆ ತಕ್ಕ ಪಾಠ ಕಲಿಸಲೆಂದು ನಾನಿಲ್ಲಿ ಹುಟ್ಟಿರುವುದು. ಹೇಗೆ ಪಡುವ ಈ ಭೂಮಿ ತಾಯಿ ಮೇಲೆ ಹಣೆ ಮಾಡಿ ಹೇಳುತ್ತಿದ್ದೇನೆ. ಚಿಕ್ಕ ಹೆಣ್ಣುಗಳ ಸೀರೆಯಲ್ಲಿ ಸುಖ ಉಂಡು ತೇಲಾಡುವ ನಿನಗೆ ಆ ಸೀರೆಯಂದಿರೆ ನೇಣು ಹಾಕಿ ಪರಶಿವನ ಪಾದಕ್ಕೆ ಕಳಿಸದಿದ್ದರೆ ನಾನು ಸೂರ್ಯನ ಸಹೋದರ ರಣಧೀರನಲ್ಲ. ಅಗ್ನಿಗೆ ಸವಾಲು. ಲೇ ರಣಧೀರ, ಲೇ ರಣಧೀರ, ನಿನ್ನಂತ ಎಷ್ಟೋ ಜನ ಬೀದಿ ಬಿಕರಿಗಳಿಗೆ ಬಿರುಗಾಳಿ ಎಪ್ಪಿಸಿ ಬುಡುಮೇಲು ಮಾಡಿದ ಗಂಡು ನಾನು. ಕಾದು ನೋಡು ಮಗನೇ ಈ ಅಗ್ನಿಯ ವ್ಯವಚಾರವನ್ನು. ಹೋಗು ಸೊಕ್ಕಿನ ಮಗನೇ. ರಣಧೀರ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವ ಸಹಾಯ ಮಾಡಿ ಈ ನಿಮ್ಮ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ಇದರಲ್ಲಿ ಉಪಕಾರ ಏನು ಬಂತು? ನನ್ನ ಕರ್ತವ್ಯ ನಾನು ಮಾಡಿದೆ. ಅಂದ ಹಾಗೆ ನಿಮ್ಮ ಹೆಸರೇನು? ನನ್ನ ಹೆಸರು ಜ್ಯೋತಿ ಅಂತ. ಸರಿ, ನಾನು ನಿಮ್ಮ ಜ್ಯೋತಿ, ಮುದ್ದಾದ ಹೆಸರು. ಸಾಗರದಷ್ಟು ವಿಶಾಲ ಹೃದಯ. ಸೌಂದರ್ಯ ದೇವತೆ. ಇಂಥವಳು ನನ್ನ ಬಾಳ ಸಂಗಾತಿಯಾದರೆ ನಾನು ಧನ್ಯ. Lambari,